ಹರಿಯ ಕೇಳೋ ಗೋಪಿಲೋಲ ಕೃಷ್ಣ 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 ಮರೆತ ಮೇಲಿನ ಧರೆಗೆ ಭಾರವೇ ಎನ್ನ ಜನುಮ ವ್ಯರ್ಥವೇ ಹರಿಯೇ ಎನ್ನಲಿ ಮರೆತ ಮೇಲಿನ ಧರೆಗೆ ಭಾರವೇ ಎನ್ನ ಜನುಮ ವ್ಯರ್ಥವೇ ತಂದೆ ಧರೆಗೆ ಭಾರವೇ ಎನ್ನ ಜನ್ಮ ವ್ಯರ್ಥವೇ
ದ್ರೌಪದಿ, ಕಳೆದ ದುಃಖದ ದಿನಗಳನ್ನು ಹಗಲಿರುಳು ನೆನೆದು ನಿನ್ನ ಮನಸ್ಥೈರ್ಯವನ್ನೇಕೆ ನಾಶ ಮಾಡಿಸಿಕೊಳ್ಳಿ. ನಿನ್ನ ಬಹುದಿನದ ಚಿಂತೆಯು ಬಹುಬೇಗನೆ ದೂರವಾಗುವ ಕಾಲ ಸಮೀಪಿಸುತ್ತಿರುವುದು. ನೀನೀಗ ಶಾಂತರಾಗು ಪ್ರಿಯತಮೇ, ಶಾಂತಳಾಗು. ಶಾಂತಿ ಶಾಂತಿ ಇನ್ನು ಬಿಟ್ಟಿಲ್ಲವೇನೋ ನಿನ್ನ ಹುಚ್ಚಿತನದ ಭ್ರಾಂತಿ. ದರ್ಪದ ಕುಡಿಕೆ ತೆಸದು ಅಡ್ಡ ಬಂದವರೆದೆ ಬಗೆದು ಗಾಯಾದಿಗಳ ರುಂಡ ಮುಂಡಗಳನ್ನೇ ತುಂಡರಿಸದೆ ಬಿಡುವುದಿಲ್ಲ ಈ ಪ್ರಚಂಡ ಭೀಮ. ಆ ಕುರುಕುಲದ ಅಟ್ಟಾಸ ಎಷ್ಟು ಮಟ್ಟಿಗಿದೆ ನೋಡಲೇಬೇಕು. ಜಯಿಸುವೆ ಗುರುವಂಶವ ಕಳವಿಹಾರಿ ಕಠೋರ ದುರಾತ್ಮಗಳನ್ನು ಜಯಿಸುವೆ ಗುರುವಂಶವ. ಪಾಪಿಗಳ ಕೊಲ್ಲದ ಪಡ ಪಡ ಕರುಣರ ಗೆಲ್ಲದ ಬಲೆ ಬಲೆ ಅದಲ್ಲ. ಪಾಪಿಗಳ ಕೊಲ್ಲದ ಪಡ ಪಡ ಕರುಣರ ಗೆಲ್ಲದ ಬಲೆ ಬಲೆ. ಕಠೋರ ದುರಾತ್ಮಗಳನ್ನು ಜಯಿಸುವೆ ಗುರುವಂಶವ. ಪಾಪಿ ಕೌರವನ ತೊಡೆಯನ್ನು ಮುರಿದು ತರುಣ ದುಶ್ಶಾಸನ ಒಳಗಲು ಬಗೆದು. ಪಾಪಿ ಕೌರವನ ತೊಡೆಯನ್ನು ಮುರಿದು ತರುಣ ದುಶ್ಶಾಸನ ಒಳಗಲು ಬಗೆದು ಹೊರದ ದುರುಳರ ಪುಡಿ ಪುಡಿ ಗೈದು. ಹೊರದ ದುರುಳರ ಪುಡಿ ಪುಡಿ ಗೈದು ಕಠೋರ ದುರಾತ್ಮಗಳನ್ನು ಜಯಿಸುವೆ ಗುರುವಂಶವ. ಜಯಿಸುವೆ ಗುರುವಂಶವ. ಜಯಿಸುವೆ ಗುರುವಂಶವ. ಅಣ್ಣ ಅಡಿಗಡಿಗೂ ಅಡ್ಡಗಟ್ಟಿ ಆಳುತ್ತಿರುವ ಆ ಕೌರವರ ಕ್ರೂರ ಚಿತ್ತಗಳನ್ನು ಚಿತ್ತಕ್ಕಿನ್ನು ಚಿತ್ತನ್ನೆತ್ತಿರುವ ವಿಷಪ್ರಾಸನ ಕಪಟದೂತ ಕೈಯಲ್ಲಾಗದ ಏಡಿಗಳಂತೆ ತಲೆಮರೆಸಿಕೊಂಡು ಮುಗಿಸಿದ ಅಜ್ಞಾತವನ್ನು ನೆನೆಸಿಕೊಂಡರೆ ಅವರೆಂತ ಬಲಶಾಲಿಗಳಾದರೂ ಸರಿ ಅವರ ರಕ್ತವನ್ನು ನೀರು ಬಿಡುತ್ತೇನೆ. ಇಲ್ಲವಾದರೆ ಎಲ್ಲಿ ಶಾಂತಿ ಇನ್ನೆಲ್ಲಿ ವಿಶ್ರಾಂತಿ. ವೈರಿ ಗುರುಕುಲ ಅದಮರನು ಸುದೀವನು. ವೈರಿ ಗುರುಕುಲ ಅದಮರನು ವೈದ್ಯನು ತುಲ್ಯಂ ಬೆರೆದು ದುರಾಂಕಾರನೆ. ತುಲ್ಯಂ ಬೆರೆದು ದುರಾಂಕಾರನೆ ನಿಕ್ಕರಿಸಬಲು ಭಕ್ತಿನ ಬೆರವು. ವೈರಿ ಗುರುಕುಲ ಅದಮರನು ಬದುಕಿದನು. ಅರಜರೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡರ ಕುಂದಿಗಳ. ಅರಜರೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡರ ಕುಂದಿಗಳ. ಭಕ್ತಸವೆಲ್ಲವ ಭಕ್ತಿಸಿ ನಮ್ಮ ಕನ್ನಯ ಎಸಗಿದ ರಾಕ್ಷಸರ. ಭಕ್ತಸವೆಲ್ಲವ ಭಕ್ತಿಸಿ ನಮ್ಮ ಕನ್ನಯ ಎಸಗಿದ ರಾಕ್ಷಸರ. ಭಕ್ತಿಸದೆ ಭಕ್ತಳಗಿಸಿ ಭಕ್ತಿದ ಜನನು ರಣದೊಳಗೆ. ಭಕ್ತಿಸದೆ ಭಕ್ತಳಗಿಸಿ ಭಕ್ತಿದ ಜನನು ರಣದೊಳಗೆ. ಸಭೆಯೊಳ ಭಕ್ತಿಯ ಗರ್ವದು ಜರಿದ. ಸಭೆಯೊಳ ಭಕ್ತಿಯ ಗರ್ವದು ಜರಿದ. ದೌರ್ಮಾರ್ಗ ಎದೆಯ ಬಗೆದು ವೈರಿ ಗುರುಕುಲ ಅದಮರನು ಬದುಕಿದನು. ಸಿರಿಯಂ ಮೆರೆದು ದುರಾಂಕಾರದು. ಸಿರಿಯಂ ಮೆರೆದು ದುರಾಂಕಾರ ಧಿಕ್ಕರಿಸಬಲ ಸತ್ತಿರದ ಮರವು. ವೈರಿ ಗುರುಕುಲ ಅದಮರನು ಗುರುಕುಲ ಅದಮರನು ಹಿಂಡಿ ಬಿಸಾಡಿದನು. ನಿನ್ನ ಹೃದಯಾಂತರಾಳದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ ಸಹೋದರ. ಆದರೆ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸಿರುವನೆಂದು ದೂತನಿಂದಾಗಲೇ ಸಮಾಚಾರ ತಿಳಿದು ಬಂದಿರುವುದು. ಇನ್ನೇನು ಶ್ರೀಕೃಷ್ಣ ಪರಮಾತ್ಮನ ಆಗಮನವೂ ಆಗುವುದು. ಆತನು ಬಂದ ನಂತರ ಮುಂದಿನ ಕಾರ್ಯದ ಬಗ್ಗೆ ಆಲೋಚನೆ ಮಾಡೋಣ. ನೀನೀಗ ಶಾಂತನಾಗು ತಮ್ಮ, ಶಾಂತನಾಗು. ಕರುಣಾಳು ಶ್ರೀ ಮಾಧವ
ನೀವು ಓ ಪಾಂಡುರಂಗ ಪ್ರಭು ವಿಠಲ ವೇಣುಗೋಪಾಲ ರುಕ್ಮಿಣಿ ಲೋಲ ಅಣ್ಣ ಓ ಪಾಂಡುರಂಗ ಪ್ರಭು ವಿಠಲ ವೇಣುಗೋಪಾಲ ರುಕ್ಮಿಣಿ ಲೋಲ ನಿನ್ನ ಪಾವನ ಪಾದಗಳ ಮಹಿಮೆಯ ವರ್ಣಿಸಿ ಮಾತುಗಳ ಪಾಂಡಿನ ತಂದೆ ವಿಠಲ ಓ ಪಾಂಡುರಂಗ ಪ್ರಭು ವಿಠಲ ಪ್ರಭು ವಿಠಲ ಆಕಾಶ ಭೂಮಿಗಳ ಹಳೆದಂಥ ಪಾದ ಕಾಳಿಂಗನ ಶಿರದಿ ಕುಣಿದಾಡಿದ ಪಾದ ಆಕಾಶ ಭೂಮಿಗಳ ಹಳೆದಂಥ ಪಾದ ಕಾಳಿಂಗನ ಶಿರದಿ ಕುಣಿದಾಡಿದ ಪಾದ ಪಾಪವನ್ನು ಕಳೆವಂತ ಸುಗತಂತೆ ಜನ್ಮಿಸಿದಂತ ಪಾಪವನ್ನು ಕಳೆವಂತ ಸುರಗಂಗೆ ಜನ್ಮಿಸಿದಂತ ರಂಗನ ಶ್ರೀಪಾದವನ ವಿಹನಯ್ಯ ಓ ಪಾಂಡುರಂಗ ಪ್ರಭು ವಿಠಲ ಪ್ರಭು ವಿಠಲ ಶ್ರೀದೇವಿ ಪೂಜಿಸುವ ಶ್ರೀಹರಿಯ ಪಾದ ಭಕ್ತರಿಗೆ ಮುಕುತಿಯನ್ನು ಕೊಡುವಂಥ ಪಾದ ಶ್ರೀದೇವಿ ಪೂಜಿಸುವ ಶ್ರೀಹರಿಯ ಪಾದ ಭಕ್ತರಿಗೆ ಮುಕುತಿಯನ್ನು ಕೊಡುವಂಥ ಪಾದ ಕಾನನದಿ ಕಲ್ಲಾದ ಮುನಿಸತಿಗೆ ಜೀವವ ತಂದ ಕಾನನದಿ ಕಲ್ಲಾದ ಮುನಿಸತಿಗೆ ಜೀವವ ತಂದ ರಂಗನ ಶ್ರೀಪಾದವನ ವಿಹನಯ್ಯ ಓ ಪಾಂಡುರಂಗ ಪ್ರಭು ವಿಠಲ ಪ್ರಭು ವಿಠಲ ಪ್ರಭು ವಿಠಲ ಪ್ರಭು ವಿಠಲ ಅಣ್ಣ ನಮಸ್ಕರಿಸುವೆನು ಅಣ್ಣ ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ ನಮ್ಮ ಮರೆಯನ್ನಾಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯಾ ದೇವದೇವ. ಧರ್ಮನ ನೀವು ನಮ್ಮ ಮೇಲಿಟ್ಟಿರುವ ಪ್ರೀತಿ ಅಪಾರವಾದದ್ದು ಪರಮಾತ್ಮ. ಧರ್ಮನಂದನ ಪರಮಾತ್ಮ ನನ್ನನ್ನು ಇಷ್ಟೊಂದು ಹೊಗಳುವೇಕೆ? ಧರ್ಮ ಕರ್ತವ್ಯ ಪರಿಪಾಲನೆ ನನ್ನ ಮುಖ್ಯ ಉದ್ದೇಶ. ಅದು ಆಗಿರಲಿ, ತಮಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರವಾಗಿ ಯಾವ ನಿರ್ಧಾರವನ್ನು ಕೈಗೊಂಡಿರುವೆ? ಪರಮಾತ್ಮ, ರಾಜ್ಯದಾಸೆಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಆಗುವ ಪ್ರಯೋಜನವೇನು ದೇವ? ಉಭಯರು ಶಾಂತಿಯಿಂದ ಬಾಳುವುದು ಒಳಿತಲ್ಲವೇ ದೇವ? ಅಂದರೆ ಪರಮಾತ್ಮ ಮಾತಿನ ಅರ್ಥ? ಪರಮಾತ್ಮ, ಸಮರವನೊಲ್ಲೆನಯ್ಯ ಕಮಲಾಚ ಜಲದ ಪೊಳಿಯಂತೆ ಸಿರಿಭೋಗ
ನಶ್ವರ ಜಲದ ಪೊಪ್ಪುಳಿಯಂತೆ ಸಿರಿಭೋಗ ನಶ್ವರ ಹಿಮದನ್ವಯ ಅಶಾಶ್ವತ ನರ ಜನ್ಮ ಹಿಮದನ್ವಯ ಅಶಾಶ್ವತ ನರ ಜನ್ಮ ಹಿಮದನ್ವಯ ಅಶಾಶ್ವತ ನರ ಜನ್ಮ ಸಮರವನೊಲ್ಲೆನಯ್ಯ ಪರಮಾತ್ಮ ದುರಾಸೆಗೆ ಕಾಳಗ ಬಯಸೆ ಪರಮಾತ್ಮ ಕರೆಯ ದುರಾಸೆಗೆ ಕಾಳಗ ಬಯಸೆ ನರಹತ್ಯೆಗೆ ನಾ ಗುರಿಯಾಗುವುದೇ ಗುರು ಬಾಂಧವರ ಶವಗಳ ಕಾಂಬುದೇ ಹೆಣ್ಣು ಒಂದು ಮಾಣಿಗೋಸ್ಕರ ಪರಮಾತ್ಮ ಹೆಣ್ಣು ಒಂದು ಮಾಣಿಗೋಸ್ಕರ ಹಿಂದೆ ಅನೇಕರು ಹೊಡೆದಾಡಿ ಮಾಡಿದರು ಹಿಂದೆ ಅನೇಕರು ಹೊಡೆದಾಡಿ ಮಾಡಿದರು ಭರತ ಭೂಮಿಯನ್ನು ಯಾರಾಳಿದರು ಸರಿ ಭರತ ಭೂಮಿಯನ್ನು ಯಾರಾಳಿದರು ಸರಿ ಸಮರವನೊಲ್ಲೆನಯ್ಯ ಕಮಲಾಚ ಜಲದ ಪೊಪ್ಪುಳಿಯಂತೆ ಸಿರಿಭೋಗ ನಶ್ವರ ಪರಮಾತ್ಮ ಜಲದ ಪೊಪ್ಪುಳಿಯಂತೆ ಸಿರಿಭೋಗ ನಶ್ವರ ಹಿಮದನ್ವಯ ಅಶಾಶ್ವತ ನರ ಜನ್ಮ ಹಿಮದನ್ವಯ ಅಶಾಶ್ವತ ನರ ಜನ್ಮ ಹಿಮದನ್ವಯ ಅಶಾಶ್ವತ ನರ ಜನ್ಮ ಸಮರವನೊಲ್ಲೆನಯ್ಯ ಸಮರವನೊಲ್ಲೆನಯ್ಯ ಯದುಪತಿ ಪರಮಾತ್ಮ ರಾಜ್ಯದಾಸೆಗಾಗಿ ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಯುದ್ಧವೆಂಬ ಹೆಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತೆಯಾದ ಭರತ ಭೂಮಾತೆಯ ಶಿರದಲ್ಲಿ ಹೆಪ್ಪುಗಟ್ಟಿದ ರಕ್ತದ ಕಣಗಳನ್ನು ಅದಾವಜಲದಿಂದ ತೊಳೆದು ಪವಿತ್ರಗೊಳಿಸಲಿ ಹೇಳು ಪರಮಾತ್ಮ. ಆದ್ದರಿಂದ ನೀನು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನನ ಬಳಿಗೆ ಹೋಗಿ ಸಂಧಿ ಕಾರ್ಯವನ್ನು ಮಾಡುವಂತೆ ಮಾಡು ಮುಕುಂದ. ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಬೋಧೆ ಇದು. ಧರ್ಮನಂದನ ಪರಮಾತ್ಮ, ನಿನ್ನ ಮನದ ಅಭಿಪ್ರಾಯವೇನು ಧರ್ಮ ಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರನ ಅಭಿಮತ ಕೌರವಳು ತಂದಿನ ಸಲ್ಲಲು ಅಂದಮನೆಯ ಕೌರವಳು ತಂದಿನ ಸಲ್ಲಲು ತಂದಿನ ಮಗ ಸಲ್ಲದು ತಂದಿನ ಮಗ ಸಲ್ಲದು ತಂದೆ ಪಾಟು ಜನಗಣಾನ ವಂದಿಸಿ ಬೇಡುವೆ ನಿನಗೆ ತಂದೆ ಪಾಟು ಜನಗಣಾನ ವಂದಿಸಿ ಬೇಡುವೆ ನಿನಗೆ ಅಂದಮನೆಯ ಕೌರವಳು ತಂದಿನ ಮಗ ಸಲ್ಲದು ಪಾಂಡು ಜನಗಣಾನ ಭಿಕ್ಷೆ ಬೇಡುವುದಕ್ಕೆ ರಾಜ್ಯ ಅವನೊಬ್ಬನ ಆಸೆಯೇ ಭಿಕ್ಷೆ ಬೇಡುವುದಕ್ಕೆ ರಾಜ್ಯ ಅವನೊಬ್ಬನ ಆಸೆಯೇ ತಮ್ಮ ವಯಸ್ಸೇ ದುಡಿದವರ ಒಪ್ಪಿದವರು ರಾಕ್ಷಸರ ತಮ್ಮ ವಯಸ್ಸೇ ದುಡಿದವರ ಒಪ್ಪಿದವರು ರಾಕ್ಷಸರ ಧರ್ಮ ಸೇರುವ ಗದೆಗಳು ಧರ್ಮ ಸೇರುವ ಗದೆಗಳು ನನ್ನ ಮನೆಯ ಕೌರವಳು ತಂದೆ ನಮಗೆ ಸಲ್ಲದು ತಂದೆ ನಮಗೆ ಸಲ್ಲದು ತಂದೆ ನಮಗೆ ಸಲ್ಲದು ನಮ್ಮಗಳ ಅಭಿಮತ
ಪದಕ್ಕೆ ಅಗ್ರಜನ ಒಟ್ಟು ಧರ್ಮದ ಕಟ್ಟು ಉದಾಕೌರವರ ಕೋಟೆಯಂತೆ ಅದನ್ನು ಭೇದಿಸಿ ಭದ್ರವಾಗಿ ಬೆಳೆದು ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣ ಎಂದರೆ ಪಾತ್ರಿ ಎಂಬ ಪಾಶವು ನಮ್ಮನ್ನು ಬಂಧಿಸಿದೆ. ಸುಡಬೇಕು ನಮ್ಮ ಹೇಳಿ. ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆ ಇನ್ನು ಅರ್ಜುನ, ಇದಕ್ಕೆ ನಿನ್ನ ಅಭಿಮತ? ವಾಸುದೇವ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುವೆ? ಆದಿಯಿಂದಲೂ ಅಪಮಾನ ಅಪಜಯ ಅರಿಷ್ಟಗಳೇ ನಮ್ಮ ಇಷ್ಟ ದೇವಗಳಾದವು. ಅದನ್ನು ಆದಷ್ಟು ಬೇಗ ತೊಲಗಿಸಿ ಮುಂಬರಲು ಪ್ರಯತ್ನ ಪಟ್ಟರೆ ಅಗ್ರಜನ ಮಮಕಾರದ ಪೆಟ್ಟು ನಮ್ಮನ್ನು ಸುಮ್ಮನೆ ಬಿಡುತ್ತಿಲ್ಲ. ಛೇ, ನಮ್ಮ ಜನ್ಮಕ್ಕೆ ಧಿಕ್ಕಾರ. ಅರ್ಜುನ, ನೀನು ಸಂಧಿಗೆ ಸಮ್ಮತಿಸಿದಂತೆ ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವಾದಿಗಳು ಅಗ್ರಜನ ಮಾತಿಗೆ ತಲೆಬಾಗುವರು. ತಂಗಿ ದೃಪದ ನಂದಿನಿ, ಏಕಮ್ಮ ಕಿನ್ನಳಾಗಿ ನಿಂತಿರುವೆ. ನಿನ್ನ ಪತಿಗಳ ಅಭಿಪ್ರಾಯವು ನಿನಗೂ ಧರ್ಮಸಮ್ಮತ ತಾನೇ? ಅಣ್ಣ, ಮಡದಿಗಾದ ಅಪಮಾನದ ಕಡೆಗೆ ಲೇಷ ಮಾತ್ರವೂ ಗಮನ ಕೊಡದೆ ಬಾರಿ ಬಾರಿಗೂ ಸಂಧಿಗಾಗಿ ಪ್ರಯತ್ನಿಸುತ್ತಿರುವ ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮಸಮ್ಮತವೆಂತಲೂ ನ್ಯಾಯಸಮ್ಮತವೆಂತಲೂ ಹೇಗೆ ಹೇಳಲಿ ಅಣ್ಣ, ಹೇಗೆ ಹೇಳಲಿ? ಜನಾರ್ದನ ವೇಣುಲೀಲಾ ಪ್ರವೀಣ ಸೆರಗೊಡ್ಡಿ ಬೇಡಿದರು ತೋರದಿ ತೋರದಿ
ಧರ್ಮರಾಯ ಧರ್ಮ ಧರ್ಮವೆಂದು ಹಂಬಲಿಸುತ್ತ ಧರ್ಮ ಪತ್ನಿಯನ್ನೇ ದೂತದಲ್ಲಿ ಪಣವಾಗಿಟ್ಟು ಸೋತ ಧರ್ಮಪ್ರಭುಗಳು. ಇವರ ಅಭಿಪ್ರಾಯವು ಧರ್ಮಸಮ್ಮತ, ನ್ಯಾಯಸಮ್ಮತ, ಲೋಕಸಮ್ಮತ. ಇವರು ನನ್ನ ಪತಿ ಇಲ್ಲವಲ್ಲ. ಇನ್ನು ಭೀಮಸೇನ ಬಂಡಿ ಕೂಳನ್ನು ತಿನ್ನುತ್ತಿದ್ದ ಬಂಡ ಬಕನನ್ನೇ ಕೊಂದ ದೋರ್ದಂಡ ಭೀಮಸೇನ. ನಿನಗೇಕೆ ಬೇಕು ಈ ಗದಾದಂಡ? ಅದನ್ನು ಬಿಸುಟು ಕೈಯಲ್ಲಿ ಸೌಟನ್ನು ಹಿಡಿಯಿರಿ. ಇವರು ಈ ಪಾಂಚಾಲಿಯ ಪತಿ. ಇನ್ನು ಅರ್ಜುನ, ಫಲ್ಗುಣ, ಪಾರ್ಥ, ಕಿರೀಟಿ, ಶ್ವೇತವಾಹನ, ಬೀಭತ್ಸು, ವಿಜಯ, ಜಿಷ್ಣು, ಸವ್ಯಸಾಚಿ, ಧನಂಜಯ, ದಶನಾಮಧೇಯ, ಪರಮೇಶ್ವರನನ್ನೇ ಮೆಚ್ಚಿಸಿ ಪಾಶುಪತಾಸ್ತ್ರವನ್ನು ಪಡೆದ ಮಹಾಪರಾಕ್ರಮ. ನಿಮಗೇಕೆ ಬೇಕು ಈ ಗಾಂಧೀವ? ಕೈಗಳಿಗೆ ಬಳೆಗಳನ್ನು ತೊಟ್ಟುಕೊಳ್ಳಿ. ಇವರು ಈ ಪಾಂಚಾಲಿಯ ಪತಿ. ಅಣ್ಣ, ಇವರಾರು ನನ್ನ ಪತಿಗಳಲ್ಲಣ್ಣ, ಇವರಾರು ನನ್ನ ಪತಿಗಳಲ್ಲ. ನನ್ನ ಭಾಗದ ಮೃತ್ಯು ಸ್ವರೂಪರು. ನಿನ್ನೊಬ್ಬನ ಆಜ್ಞೆ ಆದರೆ ಸಾಕಣ್ಣ. ನಾನೇ ರಣಚಂಡಿ ಅಂತ ರಣಾಂಗಣಕ್ಕೆ ಪ್ರವೇಶಿಸಿ ಕೈ ಹಾಕಿದವನ ಒಡನೆ ಸೀಳಿ ಅವನ ಆಪಿಸಿನ ಎತ್ತರದಿಂದ ನನ್ನ ಪಂಥವನ್ನು ಪೂರೈಸಿಕೊಳ್ಳುತ್ತೇನೆ. ಇಲ್ಲವಾದರೆ ಅಗ್ನಿಪುತ್ರಿಯಾದ ನಾನು ಅಗ್ನಿಯಲ್ಲೇ ಬಿದ್ದು ಪ್ರಾಣ ತ್ಯಾಗ ಮಾಡಿಕೊಳ್ಳುವೆನು ಅಣ್ಣ, ಪ್ರಾಣ ತ್ಯಾಗ ಮಾಡಿಕೊಳ್ಳುವೆನು. ಈಗ ಚೆನ್ನಾಗಿತ್ತು. ಸಹಜ ರೈವರ ಅಭಿಪ್ರಾಯವೇ ಒಂದು ಕಡೆ, ಈಕೆಯ ಅಭಿಪ್ರಾಯವೇ ಒಂದು ಕಡೆ ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ನೀನೇನು ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯ ಹೀಗಾಗಿತ್ತಲ್ಲ ಎಂದು ಕೇಳಿದನಷ್ಟೇ. ಅವಳಿಗೆ ಹೇಳಿದಳು, ನೀನು ಕೇಳಿದೆಯಲ್ಲ, ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದ ಆಗೋ ಪ್ರಯೋಜನವಾದ್ರೆ ಕಿಷ್ಟ. ಪ್ರಯೋಜನವೋ ಅಪ್ರಯೋಜನವೋ ನನಗೆ ಒಂದೂ ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಅರ್ಥನಾದವನ್ನು ಆಲಿಸುವುದು ಪತಿಯಾದ ನಿನ್ನ ಕರ್ತವ್ಯವಲ್ಲವೇ? ಏಕೆ? ಇನ್ನುಳಿದ 4 ಪತಿಗಳಲ್ಲವೇ? ಅದಕ್ಕೂ ನನಗೂ ಯಾವ ಸಂಬಂಧವೂ ಇಲ್ಲ. ಸಂಬಂಧವಿಲ್ಲ? ಹಬ್ಬ ಸಂಬಂಧವಿಲ್ಲದೆ ಅಂದು ಕುರುಸಭೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿಡುಮುಡಿಯ ಕಟ್ಟುವೆನೆನುತಂ ಗದಗದಾದಂಡದಿಂ ಆ ದುರ್ಯೋಧನನ ತೊಡೆಯ ಪುಡಿಪುಟ್ಟುವೆನೆನುತಂ ನುಡಿದೆಯೋ ನೀನಂದು ಡಂಬದ ನುಡಿಯ ನುಡಿದು ಬಾವ ಮರೆತೆಯೋ ಮರೆತು ನಿದ್ರೆಯೊಳಿಹೆಯೋ ಇಡಿಂಬ ಮನೋಹರ. ಅಡಗರೈ ನಿನ್ನಿ ಗುಹ ಕಂಠದ ಕರಳಿರುವ ಬಿರುನುಡಿಯ ಕಣ್ಣೀರು ಕೆರೆದಿರವಲ್ಲವೇ? ಈ ಕಮ್ಮನಿಗೆ ಬದಲಾಗಿ ಹಾಗೆ ಹೆಣ್ಣರ ಕಣ್ಣಲ್ಲಿ ಸಹಸ್ರ ಮಿಡಿ ಕಮ್ಮನೆ ತರಿಸುವೆ. ಆ ಕಾಲವನ ಕೌರವನ ಬೆಂಬಲ ನಿಲ್ಲಿ. ಆ ಕಲಕಿ ಕುರು ಸಮುದ್ರವನ್ನೇ ತಲೆತರುವೆ ನಾ. ಆ ದುರ್ಯೋಧನ ದುಶ್ಯಾಸನೆಂಬ ದುಷ್ಟ ಕೀಡಗಳನ್ನು ಬಗೆದು ಆ ದುಶ್ಯಾಸನ ಒಡಲನ್ನು ಕುಡಿಕಟ್ಟಿ ಆ ಪಾತಕ್ಕೆ ದುರ್ಯೋಧನ ತೊಡೆಯನ್ನು ದರ್ಪಿಸುತ್ತ ಕಟ್ಟಿಸುವೆ. ಇನ್ನ ಬಿಡುಮುಡಿಯ ಪಡೆದಿರ ವ್ಯತಯ ಕೇಳಿದ ನರಕವರ್ಧನ, ಕೇಳಿದ ಅಭಿಮತ ಮೋಡ ನಡಗೆ ನಡಗೆ ಬರಲು, ಈ ಭೂಮಿ ಗುಡಿಗೆ ಗುಡಿಗೆ ಬರಲು, ಉಪ್ಪಿನ ಬಣ್ಣದಲ್ಲಿ ತಪ್ಪ ಸಾಗರನ ಮೋಡ ನಡಗೆ ನಡಗೆ ಬರಲು, ಈ ಭೂಮಿ ಗುಡಿಗೆ ಗುಡಿಗೆ ಬರಲು, ಉಪ್ಪಿನ ಬಣ್ಣದಲ್ಲಿ ತಪ್ಪ ಸಾಗರನ ಭೋಸ್ತರಿಯಲಿ ಗುರುವರ ತೆರವನ ಕಡಿಯದ ಬಿಡದ, ಗುರುವರ ತೆರವನ ಕಡಿಯದ ಬಿಡದ, ತರಣೆ ದಾಂತದಲ್ಲಿ ಮುಳುಗು ಮೇಲೇವ, ತರಣೆ ದಾಂತದಲ್ಲಿ ಮುಳುಗು ಮೇಲೇವ, ಗುರುಕುಲವ ಕಳೆದಿರುವೆ, ಗುರುತುಡುವ ಕಳೆದಿರುವೆ, ತರುಣ ಕೌರವರ ಪರಿಪರಿಮಿತದಲ್ಲಿ, ತರುಣ ಕೌರವರ ಪರಿಪರಿಮಿತದಲ್ಲಿ, ಮೋಡ ನಡಗೆ ನಡಗೆ ಬರಲಿ, ಈ ಭೂಮಿ ಮುಳಗೆ ಮುಳಗೆ ಬರಲಿ, ಉಪ್ಪಿನ ಬಣ್ಣದಲ್ಲಿ ತಪ್ಪ ಸಾಗರನ ಭೋಸ್ತರಿಯಲಿ.
ಕೃಷ್ಣ, ಈ ಸಂಧಿಯನ್ನು ನಿರಾಕರಿಸಬಿಡು. ಭೀಮಸೇನ, ಭೀಮಸೇನ, ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲುಡಿಸಿ ಕನಿಕರಿಸಿದರೆ ಅದರ ವಿಷವು ಅಮೃತವಾದೀತೆ. ಮರೆತ ಏಕೆ? ಹಿಂದೆ ನಾನಾ ಕಷ್ಟ ಕ್ಲೇಶಗಳನ್ನುಂಟು ಮಾಡಿದ ಆ ಪಾಷಂಡರೊಡೆ ಸಂಧಿಯೇ. ಪಾಲಾಕ್ಷನಂ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರವಂ. ಪಾಲಾಕ್ಷನಂ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರವಂ. ವಿಧವಿತಸ್ತ್ರ ಪ್ರಯೋಗದಿ ಗಳಿಸಿದನ ವಿಜಯನೆಂಬ ಪೆಸರನೋ. ಹರಿಗಳ ಹತಗೈಯಲ್ ಅಮಿತೋತ್ಸಾಹದಿಂದಿಹ. ಹರಿಗಳ ಹತಗೈಯಲ್ ಅಮಿತೋತ್ಸಾಹದಿಂದಿಹ. ಅನುಜರನೋ ಇಪುದು ತರವೆ ಧರ್ಮ ಜಗೆ. ಕೃಷ್ಣ ಪರಮಾತ್ಮ, ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆ ಚಂದ್ರಾರ್ಕವಾಗಿ ಉಳಿಯಬೇಕಾದರೆ ಈ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧವು ನಡೆದೇತಿರಬೇಕು. ಅರ್ಜುನ, ಅರ್ಜುನ, ಧರ್ಮನಂದನ, ಪರಮಾತ್ಮ, ನಿನ್ನ ಸಹೋದರರು ಮಾತೃ ಎಂಬ ಮಮಕಾರಕ್ಕೆ ತಲೆಬಾಗಿದರು. ಅವರ ಅಂತರಂಗದ ಸೇಡಿನ ಜ್ವಾಲೆ ದಗದಗನೆ ಉರಿಯಲಾರಂಭಿಸಿರುವುದು. ಇಂತಹ ಅದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ಈ ರೀತಿ ತವಕ ಪಡುತ್ತಿರುವುದು. ಇಂತಹ ಸಮಯದಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ಕೇಶವನಿನ್ನ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿಹುದು. ಕೇಶವನಿನ್ನ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿಹುದು. ಅನುದಿನ ನಿಮ್ಮನು ಸ್ಮರಿಸುವ ನಮ್ಮನು ಕೃಷ್ಣ. ಶ್ರೀಹರಿ ಅನುದಿನ ನಿಮ್ಮನು ಸ್ಮರಿಸುವ ನಮ್ಮನು ಈ ಪರಿಶೋಧನೆ ಗೈಯುವುದೇನೈ. ಈ ಪರಿಶೋಧನೆ ಗೈಯುವುದೇನೈ. ಕರುಣಾಳು ಕೃಪೆ ತೋರಿ ಕನಿಕರಿಸು ದೊರೆಯೇ. ಕರುಣಾಳು ಕೃಪೆ ತೋರಿ ಕನಿಕರಿಸು ದೊರೆಯೇ. ಆದರಿಸಿ ಪೊರೆಯೇ ದೀನರ ದೊರೆಯೇ. ಆದರಿಸಿ ಪೊರೆಯೇ ದೀನರ ದೊರೆಯೇ. ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಕೌರವ. ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಕೌರವ. ವನವಾಸದೊಳು ಬಳಲುವ ನಮ್ಮನು ಕೃಷ್ಣ. ವನವಾಸದೊಳು ಬಳಲುವ ನಮ್ಮನು ವನವಾಸದೊಳು ಬಳಲುವ ನಮ್ಮನು ನರಳಿಸಿದರು ಆ ಕೌರವರು. ನರಳಿಸಿದರು ಆ ಕೌರವರು. ಅನುಜರೊಳು ಅನ್ಯಾಯ ಸರಿಯೇನು ದೊರೆಯೇ. ಅನುಜರೊಳು ಅನ್ಯಾಯ ಸರಿಯೇನು ದೊರೆಯೇ. ಆದರಿಸಿ ಪೊರೆಯೇ
ದೊರೆಯೇ ಆದರಿಸಿ ಪೊರೆಯೇ ದೀನರ ದೊರೆಯೇ ಕೃಷ್ಣ ಕೃಷ್ಣ ಯದುಪತಿ ಪರಮಾತ್ಮ, ನನ್ನ ಬುದ್ಧಿಗೆ ಮಂಕು ಕವಿದಿದೆ. ನನ್ನ ಸಮಸ್ತ ವಿಚಾರವನ್ನು ಅರಿತ ಪ್ರಭು ನೀನು. ಮುಂದೆ ನಿನ್ನ ಚಿತ್ತವಿದ್ದಂತೆ ಮಾಡು ಮುಕುಂದ. ಧರ್ಮನಂದನ, ಪರಮಾತ್ಮ, ನಿನ್ನ ಮಾತಿನಂತೆ ಈ ಸಂಧಿ ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿ ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆ ಆರಬೇಕು. ತಂಗಿ ದ್ರೌಪದಿಯ ಕಣ್ಣೀರ ಕಾಲುವೆ ಬತ್ತಿ ಹೋಗಬೇಕು. ಈ ಸಂಧಿಯಿಂದ ಎಲ್ಲರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಕುರುಸಭೆ. ಪರಮಾತ್ಮ, ಲಕ್ಷ್ಮೀಪತಿ ನೀನಿಲ್ಲದ ನಮಗಾರುಗತಿ ಆರುಗತಿ ನಮಗಾರುಗತಿ ನಮಗಾರುಗತಿ ಲಕ್ಷ್ಮೀಪತಿ ವೀಣೆಯು ಮುರಿದ ತಂತೆಯೋ ಹೊಡೆದ ವೀಣೆಯು ಮುರಿದ ತಂತೆಯೋ ನಾದ ಹೊಮ್ಮುವುದೇ ನಾದ ಹೊಮ್ಮುವುದೇ ನಾದ ಹೊಮ್ಮುವುದೇ ನಾದ ಹೊಮ್ಮುವುದೇ ಲಕ್ಷ್ಮೀಪತಿ ನೀನಿಲ್ಲದೆ ನಮಗಾರುಗತಿ ಆರುಗತಿ ನಮಗಾರುಗತಿ ನಮಗಾರುಗತಿ ಲಕ್ಷ್ಮೀಪತಿ ಪರಮಾತ್ಮ, ಮುಂದೆ ನಿನ್ನ ಚಿತ್ತವಿದ್ದಂತೆ ಮಾಡು ಮುಕುಂದ ಎಂದು ನಿನ್ನನ್ನು ಪ್ರಾರ್ಥಿಸಿಕೊಳ್ಳುತ್ತೇನೆ ದೇವ. ತಂಗಿ, ಧರ್ಮಪುತ್ರರ ಮಾತನ್ನು ಕಟ್ಟಿಕೊಂಡು ಸಂಧಿಯನ್ನು ಮಾಡಿಕೊಂಡು ಬರಬಾರದೆಂದು ತಮ್ಮಲ್ಲಿ ಸೆರಗೊಡ್ಡಿ ಬೇಡುವೆನು ಅಣ್ಣ. ತಂಗಿ, ಚಿಂತೆ ಪಡದಿರು ನೀ, ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರು ನೀ. ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀ. ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀ. ಮರೆವೆನೆ ನಿಮ್ಮನು ಮುರವೈರಿ, ಮರೆವೆನೆ ನಿಮ್ಮನು ಮುರವೈರಿ. ನೀನಸು ನಗುತ್ತಿರೆ ಎನ್ನ ಮನಕ್ಕೆ ಶಾಂತಿ. ನೀನಸು ನಗುತ್ತಿರೆ ಎನ್ನ ಮನಕ್ಕೆ ಶಾಂತಿ. ನಿಮ್ಮ ಏಳಿಗೆಗಾಗಿ ಮರೆತಿಗೆ ವಿಶ್ರಾಂತಿ. ನಿಮ್ಮ ಏಳಿಗೆಗಾಗಿ ಮರೆತಿಗೆ ವಿಶ್ರಾಂತಿ. ವಿಜಯ ನಿಮಗಿಂದು ಒದಗಿ ಬಂದಿರುವುದು ನಿತ್ಯ ಪಡೆದ ನಿಶ್ಚಿಂತೆಯಿರು. ವಿಜಯ ನಿಮಗಿಂದು ಒದಗಿ ಬಂದಿರುವುದು ಚಿಂತೆ ಪಡೆದ ನಿಶ್ಚಿಂತೆಯಿಂದಿರು. ಚಿಂತೆ ಪಡದಿ ಶಾಂತಿಯ ತಾಳೆ ಸದೆ ಏನಿನಯ ಮನದಿ ಚಿಂತೆ ಪಡದಿರು. ಮದಿಸಿದ ಗೌರವ ಮೂಲವ
ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ತಂಗಿ ಮದಿಸಿದ ಕೌರವನ ಮೂಲವ ಸಮ್ಮತಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ನಿಮ್ಮಯ ಮನದ ಬೇಗೆಯನ್ನು ನಂಬಿಸಿ ನಿಮ್ಮಯ ಮನದ ಬೇಗೆಯನ್ನು ನಂಬಿಸಿ ಸರ್ಪಲಾಂಛವನ್ನು ದರ್ಪ ಮುರಿಯುವೆ ಕಪಿ ಧ್ವಜ ದಿಗ್ವಿಜಯ ಮೆರೆಯುವೆ ಸರ್ಪಲಾಂಛವನ್ನು ದರ್ಪ ಮುರಿಯುವೆ ಕಪಿ ಧ್ವಜ ದಿಗ್ವಿಜಯ ಮೆರೆಯುವೆ ಚಿಂತೆ ಪಡದಿರು ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿ ಸದೆಯಳ ಚಿಂತೆ ಪಡದಿ ಸದೆಯಳ ಚಿಂತೆ ಪಡದಿರು ನೀ ಗಮನಿಸುತ್ತೆ ನಿನ್ನ ಮಾತಿನಂತೆ ಈ ದಿನವ ದುರ್ಯೋಧನ ಆಸ್ಥಾನಕ್ಕೆ ಹೋಗಿ ಸರ್ವ ಆತನನ್ನು ಕೆರಳಿಸಿ ಸರ್ವ ಪ್ರಕಾರದಿಂದಲೂ ಯುದ್ಧವನ್ನೇ ಸಿದ್ಧ ಮಾಡಿಕೊಂಡು ಬರುತ್ತೇನೆ. ಆದರೆ ನಿನ್ನ ಪತಿಗಳಾದ ಭೀಮಾರ್ಜುನರನ್ನು ತಿದ್ದಿಕೊಳ್ಳುವ ಭಾರವು ನಿನ್ನದು. ಹಾಗೆ ಆಗಲಿ ಅಣ್ಣ. ಕೃಷ್ಣ ಭಕ್ತ
ಹಾಗೆ ಆಗಲಿ ಅಣ್ಣ.